Hey guys, welcome back to Matan video. So, gym tour. Tumba jana kelta idre, almost varshadinda kelta idre. So, ivattu unfortunately kala ku bandide. So, ivattu gym tour torustha idini. Nanna commercial gym yav tara ide anta. So, idu actually gym bandu Tiptur nalli irodu. Nanu Tiptur ninda. So, ond round nan gym na torustini nimmellarigu. Like, share and subscribe maadkolri. Let's go gym yav tara ide anta nimgella torustini. Banni nodana. Okay guys, ivaga idu main door. So, idrinda olagade hogana. Illinda olagade hogi gym alli ide anta namage torustini. Banni. सो ओके आक्चुअली जिम बंद्रे जिम कंप्लीट आगे तरह का सो रौंड लुक मिट्री लुक नोड्री जिम अंत सो लेट्स गो जिम ना रौंड तोर्सोदु सो इत कंप्लीट जिम आक्चुअली ओके नम पूर्ति जिम सो नानी तोर्सको चिख चिख पुट मिशीनरी मेन तुम हेवी मिशीनरी जास्ती हाँ सो एस्ट बेसिक इक्विपमेंट्स ऐन मात्र हाँसदी सो या तोर्स रौंड सो फस्ट बंद नमेंगे अडमिनिस्ट्रेटिव टेबल कहते सो वो डेस्कु एर डेस्कु अद्र जो अल वाटर क्यान आम सम प्रोटीन्स अद्वे चेर आक्चुअली सिटिंग चेर सो इत मेन डेस्क ओके सो बाचंग इग्नोर मिट्री अद्वन हेर सेल मोस्क इवतनी डेली सो इष्ट मेन मेन अडमिनिस्ट्रेटिव टेबल सो अदे सो स्ट्रेट तोर्सकोबिड़ती बेटर ओके सो ओके गाइस इवाग फस्ट मिशीन बंद लैप टूल मत मेट्रो मिशीन सो इशो जन के गोतिर ना नालेजोस्क ना मिशीन एक्सप्लेन मत तोर्तनी अंड मोर यार जिम फिक्स सो अफेंड आगे यदि सो ना अस्त प्रोफेशनल बॉडी बिल्डर आगे अथ ट्रेनर आगे नार्मल आगे नन गुत ना नोड़ी आर ना वीडियो तोर्तनी अफेंड आगे यार सो फस्ट मिशीन लैड कुल लैड कुल बे वेट्स कड़म आगे ईवनिंग नन वर्कउट है सो इत पूर्ति मिशीन नोड़क्री ईवनिंग नन वर्कउट है सो लैड कुल अदर तोर्तनी अंत सो कड़े वेट्स तोर्तनी सो फस्ट लैड कुल सो इत लैड कुल सो रेगुलर बेसिस सो निम बाडी तुम डिफरेंस कहूँ तुम यूज कहते बरी बैसी तोड़ी बैसी तोड़े चला कहते चेस्ट मेरे चला लैड्स आक्चुअली लैड्स स्वल्प यूज कम टी शर्ट सैजे डिफरेंट आगे लैड्स शोल्डर चलते सो वर्कउट मैं कॉन्सेंट्रेट मेरे मेरे सो अद्वर जो क्लोज ग्रीप सो इत क्लोज ग्रीप सो अद रिवर्स ग्रीप रिवर्स ग्रीप सो इत मिड्रो सो इत मिड्रो आक्चुअली केबल क्रॉसओवर मिशीन ओडिबाइक सेपरेट मिशीन रोइंग मिशीन अब सो कंबाइंड मिशीन बताते सो इत नार्मल तोर्सकोर तोर्सको नोड़ी ना सो या लैडोट आगते कंप्लीट मिशीन मिशीन रिलेटेड लैड कुल मिशीन सो नेक्स्ट मिशीन बनी सो आक्चुअली इन मिशीन नेक्स्ट मिशीन प्रेस शोल्डर प्रेस मिशीन सो एंगल कहते सो सीटेड इन फ्लैट मलक सो फर्स्ट वर्कउट तोर्तनी आर अंदर शोल्डर शोल्डर रिलेटेड सो इतर बोलते सो डबल हैंडल डबल हैंडल बरुत्ते सो मलकू अदे डबल हैंडल बट अब चेस्ट बीलते सो पोर्शन बीलते मोर ओवर नावे शोल्डर प्रेस डंबल यूज मी अंडोस्कर चेस्ट चेस्ट वैस बंद बेंच प्रेस यूज मी नार्मल फ्री बारबेल सो या अदर मिशीन ना अस्ट यूज बट लाइक आफन रेग्युर वर्कउट मेल मिशीनरी रीजनकोस्कर मिशीन यूज ना नोड़ी अंड मोर ओवर शोल्डर प्रेस तुम्हारा कष्ट उड़ी आगे वेटे फोर पिन मेल एत आगल वेट तुम कष्ट आगते सो या शोल्डर मत चेस्ट प्रेस रिलेटेड मिशीन अदे बंद्रे सो आक्चुअली थ्रेड मिल गाइस थ्रेड मिल वाइज थ्रेड मिल सो कार्डियो रिलेटेड वर्कआउट्स रिलेटेड आगते सो रनिंग मते वाकिंग गोस्कर सो इत यहाँ यूज आगते हैं तोर्स्ती बनी सो इव मिशीनरी सो इतर वर्क आगते तोर्स्ती आलोस्ट नोड़ी थ्रेड मिल यूज मे मतर सो मिशीनरी यहाँ वर्क आगते तोर्स्ती फस्ट इन स्टार्ट को सो नहीं अल नोड सो नोड्रे गए मिशीनरी मेल ऐन अंत पर्सेंट इंक्लेन डिक्लेन आम स्पीड अद्रे सो ना आर नीता सो इत रनिंग कन्वर्ट आगते वाकिंग आगे कहते आलमोस्ट कार्डियो तप इतना क्यालरीज बंदोस्कर वर्कोर्स रेग्युर बेसिस सो नोड़ नार्मल आगे स्टेटल इंक्लेन पूर्ति मेल होते सो नोड़ अदे रेज आगता बोलते सो मिशीन फुल फ्रंटल फ्रंट रेज आगता है सो आता सो यहाँ नम फील आगते हैं माउंटेन क्लाइंबिंग फील आगते निम्हे सो नार्मल नार्मल वाकिंग रोड मेल अन्सते बेट गिट आर फील को मेल होता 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 है सो हिंग होते फुल सो अब मिशीनरी अद्वर बेनिफिट अंत अन्सते आलमोस्ट स्टेपर तरह बरत स्टेप बंद ट्रेडमिल्स बर्तवे रीसेंट आलमोस्ट लेटेस्ट सो बट इली बेसिकली बेसिकली फीचर्स अवेलेबल ट्रेडमिल्स यूज आगते नोड़ी मेलगढ़ बंद
ತುಂಬಾ ಮೇಲ್ಗಡೆ ಬಂದಿದೆ, ಸ್ಪೀಡ್ ಕಡಿಮೆ ಐತೆ, ಅದಕ್ಕೋಸ್ಕರ ಆಟ ಆಡ್ಬೋದು. ಅಂಡ್ ಮೋರ್ಓವರ್ ಶೂಸ್ ಹಾಕ್ತಲೆ ಈ ಲ್ಯಾಮ್ ಹಚ್ಚಲ್ಲ ಆಕ್ಚುಲಿ. ಸೊ ನಾರ್ಮಲ್ ಆಗಿ ಇವಾಗ ನಿಮಗೆ ತೋರಿಸ್ಬೇಕು ವಿಡಿಯೋ ರಿಲೇಟೆಡ್ ತೋರಿಸ್ಬೇಕು ಅಂತ ಒಂದೇ ರೀಸನ್ಗೋಸ್ಕರ ನಿಮಗೆ ಮಾಮೂಲಿ ತೋರಿಸ್ತಾ ಇದೆ. ಮೂರು ಟ್ರೆಡ್ಮಿಲ್ ಇದಾವೆ, ಆಮೇಲೆ ಎರಡು ಎಲೆಕ್ಟ್ರಿಕಲ್ ಇದಾವೆ. ಸೊ ಅದಾದ್ರೆ ಒಂದು ಸೈಕಲ್ ಇದೆ, ಸೈಕಲಿಂಗ್ ಹೆಂಗೆ ಮಾಡೋದು ಅಂತ ನಿಮ್ಗೆ ಗೊತ್ತು. ಅದ್ ಬಿಟ್ಟರೆ ಎಲೆಕ್ಟ್ರಿಕಲ್ ತೋರಿಸ್ತೀನಿ. ಸೊ ಈ ಪೂರ್ತಿ ಕೆಳಕ್ಕೆ ಇಳಿದಾದ್ಮೇಲೆ ಇವಾಗ ನೆಕ್ಸ್ಟ್ ಇದಕ್ಕೆ ಹೋಗೋಣ, ಬನ್ನಿ. मिशीन लाइक एक्सटेंशन मत लेगर रिलेटेड मिशीन. सो आलमोस्ट लाइक एस्टो जन लेग रिपोर्ट माला स्किप मारतीर अंड मोरोवर ननगू गोत्तिरलिल्ल. सो इवाग ननगे अर्थ आगता इदे, अदु ट्रायंगल शेप बाडी काणुत्ते निम्दु. सो मेलगडे एल्ल दप्प हिंग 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 बंदबिट्टु हिंग होग्बिडुत्ते काल, केळगडे एनु इरल्ल काल अंत हेळ्बिट्टु. सो लेग रिपोर्ट टू मस्ट अंड शुड. सो माड्रि स्किप माड्बिड्रि. सो इदरल्लि एरडु टैप वेरियेशन बरुत्ते, ओंदु कर्ल, इदु कर्ल, ओके, इदु लेग कर्ल, सो इदु काल आगबहुदु. सो इदु लेग कर्ल. सो इदु निमगे वर्कउट बरते. सो इे बंद इन वेरियशन बंद एक्सटेंशन. सो इको सो इग एक्सटेंशन. ओके सो सी सो सो इतर बोथ एर वेरियशन बरते, लाक निम्हे. सो अदर्गू कूड़ा आगते. मोर ओवर इतना लाक इट होल्ड्स निम काल होल्ड बैलेंस आगे. सो अद होल्ड हेल्प. सो इत मिशीनरी नेक्स्ट मिशीन बनी. ओके गाइस, इदु एलिप्टिकल मशीन. सो इदु ऑलमोस्ट लाइक निमगे ट्रेडमिल तरने वर्क आगुत्ते, बट इदिन्न स्वल्प निमगे एक्टिविटीज जास्ती कोडुत्ते. सो निमगे याव तर अंत तोरिस्बिडुत्ते. ना शू हाकिल्ल अटेंड आगबिडि. आमेल मोर ओवर इदन्न मशीन तुंबा हळेदु, इव एरडु रिप्लेस माडिस्बेकु, माडिस्तीनि. अंड मोर ओवर पेंट कूड माडिस्बेकु, माडिस्तीनि. अदाद्मेले इन्नोंदु वीडियो माडोण. सो इदु ई तर वर्क आगुत्ते, ओंदु लेग मत्ते बोथ. ನಿಮಗೆ ಎರಡು ಮೂಮೆಂಟ್ ಬರುತ್ತೆ, ಕೈದು ಮತ್ತೆ ಲೆಗ್ಸ್ ದು ಎರಡು ಮೂಮೆಂಟ್ ಬರುತ್ತೆ. ಆಮೇಲೆ ಇದರಲ್ಲಿ ನಿಮಗೆ ಲೆವೆಲ್ಸ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಸೊ ಸ್ವಲ್ಪ ಇವಾಗ ಈಸಿ ಆಗ್ತಿದೆ ಕುಡಿಯಕ್ಕೆ ಅಂತ ಅಂದ್ರೆ, ಇನ್ನ ಕಷ್ಟ ಆದ್ರೆ ಇನ್ನ ಸ್ವಲ್ಪ ತುಂಬಾ ಎಫರ್ಟ್ ಹಾಕಿ ಕುಡಿಬೇಕು, ಎಫರ್ಟ್ ಹಾಕಿ ಡ್ರಾಗ್ ಮಾಡಬೇಕು. ಆ ತರನು ಕೂಡ ನಿಮಗೆ ಈ ಮಿಷಿನ್ ಟರ್ನ್ ಆಗುತ್ತೆ. ಸೊ ಅದ್ರ ಜೊತೆಗೆ ಇಲ್ಲ, ಇದು ನಿಮಗೆ ಹ್ಯಾಂಡ್ ಮೂಮೆಂಟ್ ಆಗಲ್ಲ ಅಂದ್ರೆ, ಸೊ ಇದು ರೆಸ್ಟ್ ಹ್ಯಾಂಡ್ ರೆಸ್ಟ್. ಸೊ ಬರೀ ಲೆಗ್ ಅಲ್ಲಿ ನಿಮಗೆ ಇದ್ರ ತರ ಬರುತ್ತೆ. ಸೊ ಇದ್ರ ಸೇಮ್ ಅದ್ರ ತರನೇ ಲೆವೆಲ್ ಆಫ್ ತರನು. ಸೊ ಲೆವೆಲ್ ಟಫ್ ಲೆವೆಲ್ ತರ ಸ್ಟಾರ್ಟ್ ಆಗಿ ಇದನ್ನ ನೀವು ಫಂಕ್ಷನ್ ಮಾಡ್ಕೊಬಹುದು, ಆ ತರ ಫಂಕ್ಷನ್ ಆಗುತ್ತೆ. ಸೊ ಎರಡು ಇದಾವೆ, ಇದು ಎಲೆಕ್ಟ್ರಿಕಲ್. ಸೊ ಇದಾದ್ಮೇಲೆ ನೆಕ್ಸ್ಟ್ ಮಿಷನ್ ಹೋಗೋಣ, ಬನ್ನಿ. ಓಕೆ, ಇವಾಗ ನಾವು ನೋಡ್ತಾ ಇದೀವಿ ಇದು ಸೈಕ್ಲಿಂಗ್. ಸೊ ಆಲ್ಮೋಸ್ಟ್ ಲೈಕ್ ಸೈಕ್ಲಿಂಗ್, ಅದು ಒಡೆದೆಲ್ಲ ತೋರಿಸ್ಬೇಕಾಗಿಲ್ಲ, ನಿಮ್ಗೆ ಗೊತ್ತಿರುತ್ತೆ ಸೈಕ್ಲಿಂಗ್ ಯಾವ ತರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದು ಕೂಡ ರಿಪ್ಲೇಸ್ಮೆಂಟ್ ಐತೆ, ಇದು ರಿಪ್ಲೇಸ್ಮೆಂಟ್ ಪ್ಲಾನ್ ಅಲ್ಲಿ ಇದೀನಿ. ಇದು ಮತ್ತೆ ರಿಪ್ಲೇಸ್ಮೆಂಟ್ ಮಾಡೋದಕ್ಕೆ. ಆಮೇಲೆ ಇದು ಹೈಪರ್ ಎಕ್ಸ್ಟೆನ್ಷನ್. ಸೊ ನಿಮಗೆ ಬ್ಯಾಕ್ ವರ್ಕೌಟ್ ಆದ್ಮೇಲೆ, ಸೊ ಆಲ್ಮೋಸ್ಟ್ ಲೈಕ್ ಬ್ಯಾಕ್ ವರ್ಕೌಟ್ ರಿಲೇಟೆಡ್ ಕೂಡ ಕೊಡ್ತಾರೆ ನಿಮಗೆ. ಸೊ ಯು ಕ್ಯಾನ್ ಬೆಂಡ್ ಎದಳೋದು. ಸೊ ಆ ಜಾಗಕ್ಕೆ ನಿಮಗೆ ಸ್ವಲ್ಪ ವರ್ಕ್ ಆಗುತ್ತೆ ಅಥವಾ ಪೇನ್ ಇದ್ರೆ ಕೂಡ ರಿಲೀಫ್ ಆಗುತ್ತೆ. ಸೊ ಇದು ಹೈಪರ್ ಎಕ್ಸ್ಟೆನ್ಷನ್ ರಿಲೇಟೆಡ್. ಅದು ಬಿಟ್ಟರೆ ಇನ್ನೇನು ಯೂಸ್ ಮಾಡ್ಬೋದು ಎಷ್ಟು ಸಪರೇಟ್ ವೇರಿಯೇಷನ್ಸ್ಗೆ. ಸೊ ನನಗೆ ಗೊತ್ತಿರೋದು ಅಷ್ಟೇ, ಅದಕ್ಕೋಸ್ಕರ ನಿಮ್ಗೆ ಅಷ್ಟೇ ಹೇಳ್ಕೊಡ್ತಾ ಇದ್ದೀನಿ. ಸೊ ಆದ್ಮೇಲೆ ನೆಕ್ಸ್ಟ್ ಮಷಿನ್ ಬಂದ್ಬಿಟ್ಟು ಪೆಕ್ ಫ್ಲೈ ಮಷಿನ್ ಅಂದ್ರೆ ಮೊರೋವರ್ ಚೆಸ್ಟ್ ರಿಲೇಟೆಡ್ ಮಷಿನ್ ಇದು. ಸೊ ಒಂದ್ಸಲ ಮಷಿನ್ ನೋಡ್ಕೊಂಡ್ಬಿಡ್ರಿ, ಈ ತರ ಇದೆ. ಆಲ್ಮೋಸ್ಟ್ ಸಿಮಿಲರ್ ಅಲ್ಲೇ ಇರಲ್ಲ, ಬಟ್ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ ಕೂಡ ಈ ಮಿಷಿನ್ಸ್ ಬರ್ತವೆ. ಸೊ ನಿಮ್ಗೆ ಸ್ಟ್ರೈಟ್ ಬಾರ್ಸ್ ಕೂಡ ಬರ್ತವೆ, ಆಮೇಲೆ ಬೇರೆ ಬೇರೆ ಆಲ್ಟರ್ನೇಟಿವ್ ತರ ಬರುತ್ತೆ ಇವಾಗ ನೋಡಿದ್ರೆ. ಸೊ ಇದು ಲೈಕ್ ಹಳೇದಾಗಿರೋದ್ರಿಂದ, ಅಂಡ್ ಮೋರ್ ಓವರ್ ಓಲ್ಡ್ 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 ಸ್ಕೂಲ್ ಟೈಪ್ ಇದೆ ಇದು. ಸೊ ಇದು ನಿಮ್ಗೆ ನಾರ್ಮಲ್ ಆಗಿ ತೋರಿಸಿದ್ರೆ, ಸೊ ಯಾ ಟೆಕ್ ಫ್ರೈ ರಿಲೇಟೆಡ್. ಸೊ ಇದರಲ್ಲಿ ಎರಡು ಮೂರು ತರ ವೇರಿಯೇಷನ್ ಹೊಡಿತಾರೆ. ಆಲ್ಮೋಸ್ಟ್ ನಿಂತ್ಕೊಂಡು ಕೂಡ ಹೊಡಿತಾರೆ, ನಿಂತ್ಕೊಂಡು. ಸೊ ಈ ಚೆಸ್ಟ್ಗೆ ಬಿಡ್ಬೇಕು, ಲೋವರ್ ಚೆಸ್ಟ್ಗೆ ಬಿಡ್ಬೇಕು ಅಂತ ಹೊಡಿತಾರೆ. ಸೊ ಇದು ನಾರ್ಮಲ್ ಆಗಿ ಈ ತರ ನೋಡಿದ್ದಾರೆ. ಸೊ ಈ ತರ ಹೊಡೆದ್ರೆ ನಾರ್ಮಲ್, ಯಾ ದಿಸ್ ಇಸ್ ಇಟ್. ಸೊ ಇದು ನಾರ್ಮಲ್ ಚೆಸ್ಟ್ ಬಿಡ್ಬೋದು. ಆಮೇಲೆ ರೇರ್ ಡೆಂಟಿಸ್ ಡೆಂಟ್ಸಿಗೆ ಕೂಡ ಹೊಡಿಬಹುದು. ಸೊ ಇದನ್ನೇ ರಿವರ್ಸ್ ಹಾಕೊಂಡ್ರೆ, ಸೊ ಈ ತರ ಪುಷ್ ಮಾಡಿದ್ರೆ, ಬ್ಯಾಕ್ ವೈಸ್ ಪುಷ್ ಮಾಡಿದ್ರೆ ನಿಮ್ಗೆ ಇಲ್ಲಿಗೂ ಕೂಡ ವರ್ಕೌಟ್ ಬೀಳುತ್ತೆ. ಸೊ ಇದು ನಿಂತ್ಕೊಂಡು ಕೂಡ ಲೋವರ್ ಚೆಸ್ಟ್ಗೆ ಬೀಳಬೇಕು ಅಂದ್ರೆ, ನಿಂತ್ಕೊಂಡು ಕೂಡ ಹೊಡಿತಾರೆ. ನೀವು ಆಲ್ಮೋಸ್ಟ್ ಲೈಕ್ ನೋಡ್ತಾ ಇರೋ ಯಾರು ಫಾಲೋ ಮಾಡ್ತಾ ಇರೋ ನೀವು ಇನ್ಫ್ಲೂಯೆನ್ಸರ್ಸ್ ನ, ಬಾಡಿ ಬಿಲ್ಡರ್ ಇನ್ಫ್ಲೂಯೆನ್ಸರ್ಸ್ ನಿಮ್ಗೆ ನೋಡಿರ್ತೀರ ಆ ತರ ವರ್ಕೌಟ್ಸ್ ನೆಲ್ಲ. ಸೊ ಇದು ಚೆಸ್ಟ್ ರಿಲೇಟೆಡ್ ವರ್ಕೌಟ್ ಮಾಡೋಕೆ ಪೆಕ್ ಫ್ಲೈ ಮಷಿನ್. ಸೊ ಇದಾದ್ಮೇಲೆ ನೆಕ್ಸ್ಟ್ ಮಷಿನ್ ಹೋಗೋಣ. ಓಕೆ ಗೈಸ್, ಈ ಮಿಷಿನ್ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಲೈಕ್ ಬಾರ್ಬೆಲ್. ನಾವಿದನ್ನ ಚೆಸ್ಟ್ ಮತ್ತೆ ಲೆಗ್ಸ್ ಬೋತ್ ಯೂಸ್ ಮಾಡ್ತೀವಿ, ಬಿಕಾಸ್ ಲೈಕ್ ಇವಾಗ ಯೂಸ್ ಮಾಡ್ತೇವೆ. ರೀಸನ್ ಏನಂತ ಅಂದ್ರೆ, ಆ ಚೆಸ್ಟ್ ಪ್ರೆಸ್ದು ಸ್ವಲ್ಪ ಅದು ಇದಾಗಿದೆ ಅಂದ್ರೆ, ಕೆಳಗಡೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅದು ಅಡ್ಜಸ್ಟ್ ಆಗ್ತಲ್ಲ, ಅದಕ್ಕೋಸ್ಕರ ಅಲ್ಲಿಗೆ ನಾನು ತೋರಿಸ್ತೀನಿ. ಸೊ ಇದನ್ನ ಸೊ ನಾವೆರಡು ಆಲ್ಟರ್ನೇಟಿವ್ ಆಗಿ ಇಟ್ಕೊಂಡಿದ್ದೀವಿ, ಚೆಸ್ಟ್ಗೆ ಮತ್ತೆ ಲೆಗ್ಸ್ಗೆ ಎರಡಕ್ಕೂ. ಸ್ಪಾಟ್ ಮಷಿನ್ಗೆ ಮತ್ತೆ ಚೆಸ್ಟ್ಗೆ ಎರಡಕ್ಕೂ ಇದನ್ನು ಯೂಸ್ ಮಾಡ್ತೀವಿ. ಬೆಂಚ್ ಪ್ರೆಸ್ ಕೂಡ ಯೂಸ್ ಮಾಡ್ತೇವೆ. ನೀವು ಶಾರ್ಪ್ನೆಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಸ್ಕ್ವಾಟ್ ರ್ಯಾಕ್ ತರ ಇದು. ಚೆಸ್ಟ್ ರ್ಯಾಕ್ ಆದ್ರೆ ನಿಮಗೆ ಯು ಶೇಪ್ ಬರುತ್ತೆ, ಸೊ ಅದೊಳಗಡೆ ರಿಪ್ಲೇಸ್ ಮಾಡೋ ತರ. ಸೊ ಇದು ಆ ತರ ರ್ಯಾಕು. ಸೊ ಇದನ್ನ ನಾವು ಬಾರ್ಬಲ್, ಯಾವುದೇ ಬಾರ್ಬಲ್ ರಿಲೇಟೆಡ್ ವರ್ಕೌಟ್ಸ್ ಇದ್ರು ಇದರಲ್ಲೇ ಮಾಡ್ತೀವಿ ನಾವು, ಫ್ರೀ ಬಾರ್ಬಲ್ ವರ್ಕೌಟ್ಸ್ ನ. ಸೊ ನೆಕ್ಸ್ಟ್ ಮಷಿನ್ ಹೋಗೋಣ.
ಸೊ ಓಕೆ ಗೈಸ್, ಇದು ಬಂದ್ಬಿಟ್ಟು ಸ್ಮಿತ್ ಮಿಷಿನ್. ಇದು ಕೆಬಲ್ ಪ್ಲಸ್ ಅವರ ತರ, ಸೊ ಇದು ಕೂಡ ತುಂಬಾ ಆಲ್ಟರ್ನೇಟಿವ್ ವರ್ಕ್ಔಟ್ಸ್ ಗೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಅಂಡ್ ಮೋರ್ ಓವರ್ ಇದರಲ್ಲಿ ನೀವು ಸ್ಕ್ವಾಡ್ಸ್ ಮಾಡಬಹುದು, ಆಮೇಲೆ ಬೆಂಚ್ ಪ್ರೆಸ್ ಕೂಡ ಮಾಡಬಹುದು. ಸೊ ಇದು ಆ ತರ ಡಬಲ್ ವರ್ಕ್ಔಟ್ಸ್ ಕೂಡ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದನ್ನೇ ಪ್ರಿಫರ್ ಮಾಡ್ತಾರೆ ಫ್ರೀ ವೇಟ್ಸ್ ಫ್ರೀ ವೇಟ್ ಬಾರ್ಬಲ್ ಗಿಂತ. ಏನಕ್ಕೆ ಅಂತ ಅಂದ್ರೆ ಇದು ನಿಮಗೆ ವೈಟ್ ಕಂಟ್ರೋಲ್ ಬರುತ್ತೆ. ಸೊ ಯು ಕ್ಯಾನ್ ಸಿ ಇಲ್ಲಿ ಇದು ಲಾಕ್ ಇಂದ ಓಪನ್ ಮಾಡಿದ್ರೆ ಕೂಡ, ಸೊ ನಿಮ್ಗೆ ಓಪನ್ ಮಾಡಿದ್ಮೇಲೆ ಸೊ ಇದು ನೀವು ಪುಷ್ ಮಾಡಕ್ಕೆ ಸ್ವಲ್ಪ ಈಸಿ ಮೂಮೆಂಟ್ ಕೊಡುತ್ತೆ. ಏನಕ್ಕೆ ಅಂತ ಅಂದ್ರೆ ಸೊ ಇದನ್ನ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಆಯಿಲ್ ಇರುತ್ತೆ. ಸೊ ಇದು ಮಿಷಿನ್ ನಿಮಗೆ ಡ್ರ್ಯಾಗ್ ಮಾಡುತ್ತೆ, ನಿಮಗೆ ಜಾಸ್ತಿ ಪುಷ್ ಕೊಡೋದಲ್ಲ. ಸೊ ನಿಮ್ಮ ಎಫರ್ಟ್ ಗಿಂತ ಸ್ವಲ್ಪ ಮಿಷಿನ್ ಕೂಡ ಸ್ವಲ್ಪ ಸಪೋರ್ಟ್ ಮಾಡುತ್ತೆ, ಅದಕ್ಕೋಸ್ಕರ ಎಲ್ಲರೂ ಇದನ್ನು ಪ್ರಿಫರ್ ಮಾಡ್ತಾರೆ. ಸೊ ಬಾಡಿ ಬಿಲ್ಡರ್ಸ್ ಮೋಸ್ಟ್ ಆಫ್ ದೆಮ್ ಎಲ್ಲ ಯೂಸ್ ಮಾಡೋದೇ ಫ್ರೀ ವೇಟ್ಸ್, ಬಟ್ ಎಲ್ಲರೂ ಕ್ಯಾಶುವಲ್ ಆಗಿ ವರ್ಕ್ಔಟ್ ಮಾಡೋರೆಲ್ಲ ಪ್ರಿಫರ್ ಮಾಡೋದು ಇದನ್ನೇ ನಮ್ಮ ಜಿಮ್ನಲ್ಲಿ ಎಸ್ಪೆಷಲಿ. ಸೊ ಇದನ್ನೇ ಯೂಸ್ ಮಾಡ್ತಾರೆ. ಸೊ ಇದು ನಿಮಗೆ ಸ್ಮಿತ್ ಇರೋ ತರ ಯೂಸ್ ಆಗುತ್ತೆ. ಸೊ ಇದು ಇದಕ್ಕೆ ಸ್ಕ್ವಾಟಿಗೆ ಆಲ್ಮೋಸ್ಟ್ ಉಲ್ಟಾ ತೋರಿಸ್ಬೇಕು, ಬಟ್ ಕ್ಯಾಮ್ರಾ ತೋರಿಸ್ತಾ ಇದೆ ಅರ್ಥ ಮಾಡ್ಕೊಂಡೆ. ಅಂಡ್ ಮೋರ್ ಓವರ್ ಇದು ಬೆಂಚ್ ಅಲ್ಲ ಆದ್ರೆ ಬೆಂಚ್ ಪ್ರೆಸ್ ಗೆ, ಸೊ ಇದು ಸ್ವಲ್ಪ ಪುಷ್ ಮಾಡುತ್ತೆ, ಅದಕ್ಕೋಸ್ಕರ ಸ್ಮಿತ್ ಮಿಷಿನ್ ತುಂಬಾ ಬೆನಿಫಿಷಿಯಲ್ ಮತ್ತೆ ತುಂಬಾ ಹೆಲ್ಪ್ ಆಗಿರುತ್ತೆ ಜಿಮ್ ನಲ್ಲಿ ಅಂತ ಹೇಳ್ಬೋದು. ಸೊ ಇದು ಸ್ಮಿತ್ ಮಿಷಿನ್, ಒಂದ್ಸಲ ಮಿಷಿನರಿ ನೋಡ್ಕೊಂಡ್ರಿ ಯಾವ ತರ ಇದೆ. ಸೊ ಸೈಡ್ ಅಲ್ಲಿ ಕೂಡ ನೀವು ವೇಟ್ಸ್ ಹಾಕ್ಬೋದು, ಎಕ್ಸ್ಟ್ರಾ ವೇಟ್ಸ್ ತೆಗ್ದು ಅಲ್ಲೇ ಇಟ್ಬೋದು, ಅದ್ರ ಜೊತೆ ಹಾಕಿಟ್ಟೆ. ಇದು ವೇಟ್ ಇದ್ರ ವೇಟ್ ಬಾರ್ ಜೊತೆ ಮಿಷಿನ್ ಅಲ್ಲಿ. ಸೊ ಇಷ್ಟು ಕಂಪ್ಲೀಟ್ ಇದೆ ಸ್ಮಿತ್ ಮಿಷಿನ್. ಸೊ ಬನ್ನಿ ಇವಾಗ ನೆಕ್ಸ್ಟ್ ಮಿಷಿನ್. ಸೊ ಓಕೆ, ಇದು ಬಂದ್ಬಿಟ್ಟು ಬೆಂಚ್ ಪ್ರೆಸ್ ಮಿಷಿನ್. ಇದು ಆಲ್ಮೋಸ್ಟ್ ಲೈಕ್ ಇಲ್ಲಿ ಲೂಸ್ ಆಗಿದೆ, ಈ ಲೂಸ್ ಏನಿದೆ ಸೊ ಇಲ್ಲ ಅನ್ನೋದಕ್ಕೋಸ್ಕರ ಆ ಮಿಷಿನ್ ಅಲ್ಲಿ ನಾವು ಸ್ಮಿತ್ ಯೂಸ್ ಮಾಡ್ತಾ ಇದೀವಿ ಬೆಂಚ್ ಪ್ರೆಸ್ ರಿಲೇಟೆಡ್ ಇದು. ಸೊ ಇದು ಬೆಂಚ್ ಪ್ರೆಸ್ ಮಿಷಿನ್. ಆಮೇಲೆ ಇಲ್ಲಿ ಒಂದು ಬಾಕ್ಸಿಂಗ್ ಬ್ಯಾಗ್ ಕಾಣ್ತಾ ಇದೆ ನಿಮಗೆ. ಬಾಕ್ಸಿಂಗ್ ಬ್ಯಾಗ್ ಹಾಕ್ಸ್ಬೇಕು ನಾನು ಆಕ್ಚುಲಿ, ಸೊ ಪೇಂಟ್ ರೀಪೇಂಟ್ ಆದ್ಮೇಲೆ ಹಾಕ್ಸೋಣ ಅಂತ ಪ್ಲಾನ್ ಮಾಡಿದ್ದೀನಿ, ಅದಕ್ಕೋಸ್ಕರ ಬಾಕ್ಸಿಂಗ್ ಬ್ಯಾಗ್ ಒಂದು ಹಿಂಗೆ ಇರುತ್ತೆ. ಸೊ ಅಲ್ಲಿ ಹಾಕ್ಸ್ತೀನಿ ಬಾಕ್ಸಿಂಗ್ ಬ್ಯಾಗ್ನ. ಸೊ ಬಾಕ್ಸಿಂಗ್ ಬ್ಯಾಗ್ ಇದು. ಆ್ಯಂಡ್ ಮೋರ್ ಓವರ್ ಇದು ಇದೊಂದು ಏನಂತಾರೆ ಸಪೋರ್ಟಿವ್ ಮಿಷಿನ್ ಅಂತ ಅನ್ಕೊಂಡ್ರೆ ನಂಗೆ ಅದ್ರ ಹೆಸರು ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇಲ್ಲ. ಸೊ ಇದಾದ್ಮೇಲೆ ಸೊ ಈ ಕಡೆ ಬಂದ್ರೆ ನೀವು ಡೈರೆಕ್ಟ್. ಸೊ ಬಂದ್ಬಿಟ್ಟು ಇದು ನೆಕ್ಸ್ಟ್, ಇದು ರ್ಯಾಕ್ ವೇಟ್ನ ರ್ಯಾಕ್ ಮಾಡೋಕ್ಕೋಸ್ಕರ ರ್ಯಾಕ್ ಇದು. ಸೊ ಆಲ್ಮೋಸ್ಟ್ ನೀವು ಎಲ್ಲ ವೇಟ್ಸ್ ನೋಡ್ತಾ ಇದ್ರೆ ಇಲ್ಲೇ ಬರುತ್ತೆ ಎಲ್ಲ ವೇಟ್ಸ್. ಸೊ ಅದಾದ್ಮೇಲೆ ಇದ್ರ ಜೊತೆ ನಿಮಗೆ ಇದು ಡೆಡ್ಲಿಫ್ಟ್ ಬಾರ್ಬೆಲ್, ಆಮೇಲೆ ಇದು ಬೈಸೆಪ್ ಬಾರ್ಬೆಲ್. ಸೊ ಇದ್ರ ಹೆಸರು ಗೊತ್ತಿಲ್ಲ ನನಗೆ, ಚೋಪೇಸ್ ಮರ್ಕೊಂಡ್ಬಿಟ್ಟಿದೆ. ಆಮೇಲೆ ಇದು ಕೂಡ ಬೈಸೆಪ್ ಬಾರ್ಬೆಲ್, ವೈಡ್ ಗ್ರಿಪ್ ಶಾರ್ಟ್ ಗ್ರಿಪ್. ಸೊ ಇದೊಂದು ಬಾರ್ಬೆಲ್ ಆಲ್ಮೋಸ್ಟ್ ಲೈಕ್ ಇದು ರೋಯಿಂಗ್ ರಿಲೇಟೆಡ್ ಯೂಸ್ ಮಾಡ್ತೀನಿ ನಾನು. ಅಂಡ್ ಮೋರ್ ಎಲ್ಲದಕ್ಕೂ ಮಿಷಿನ್ ಯೂಸ್ ಬರುತ್ತೆ, ಇವೆರಡು ಸುಮ್ಮನೆ ರಾಡ್ ಹಾಗೆ ಖಾಲಿ ತುಂಬ ಎಕ್ಕಿರೋದು. ಆಮೇಲೆ ಇದು ಕೂಡ ಸುಮ್ಮನೆ ಬೆಂಡಿಂಗ್ಗೋಸ್ಕರ ಒಂದು ಇದಕ್ಕಿರ್ತೇವಲ್ಲ ಪೈಪ್ ತರ, ಆ ತರ ಅದನ್ನು ಪೈಪ್ ಇಕ್ಕೊಂಡು ಸ್ಟ್ರೆಚಿಂಗ್ಗೋಸ್ಕರ, ಸ್ಟ್ರೆಚಿಂಗ್ ರಿಲೇಟೆಡ್. ಸೊ ನೆಕ್ಸ್ಟ್ ಮಿಷಿನ್ ಓವರ್. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಲೆಗ್ ಪ್ರೆಸ್ ಮಿಷಿನ್. ಸೊ ಲೆಗ್ ಪ್ರೆಸ್ ಮಿಷಿನ್ ಯಾವ ತರ ವರ್ಕ್ ಆಗುತ್ತೆ ಅಂತ ಆಲ್ಮೋಸ್ಟ್ ನಿಮ್ಗೆಲ್ಲ ನೋಡಿರ್ತಾರೆ. ಸೊ ಏನಿಲ್ಲ, ಮಲ್ಕೊಂಡು ಪುಷ್ ಮಾಡೋದಷ್ಟೇ, ಇದು ಲೆಗ್ ಪ್ರೆಸ್ ಮಿಷಿನ್. ಆಮೇಲೆ ಇದನ್ನ ಸೊ ಇಲ್ಲಿಂದ ಅನ್ಪಿನ್ ಮಾಡಿದ್ರೆ ಇದು ಹ್ಯಾಕ್ ಸ್ಕ್ವಾಟ್ ಆಗುತ್ತೆ. ಆಲ್ಮೋಸ್ಟ್ ಲೈಕ್ ಸ್ಕ್ವಾಟ್ಸ್ ರಿಪ್ಲೇಸ್ಮೆಂಟ್ ತರ ಹ್ಯಾಕ್ ಸ್ಕ್ವಾಟ್. ಇದರಲ್ಲೇ ನೀವು ರಿಲೇಟೆಡ್ ಆಗಿ ಕುತ್ಕೊಂಡು ನೀವು ಸಿಟ್ ಅಪ್ ಆ ತರ ಮಾಡ್ಕೋಬಹುದು. ಸೊ ಎರಡು ಮಿಷಿನ್ ಆಗಿ ಲೆಗ್ ಪ್ರೆಸ್ ಮತ್ತೆ ಹ್ಯಾಕ್ ಸ್ಕ್ವಾಟ್ ತೊದಲ್ತಾ ಇದೆ, ಸಾರಿ. ಸೊ ಇದು ಆ ತರ ಮಿಷಿನ್ ಆಗಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಮಿಷಿನ್ ತೋರಿಸ್ತೀನಿ. ಓಕೆ ಗೈಸ್, ಇದು ಬಂದ್ಬಿಟ್ಟು ಬೈಸಿಪ್ಸ್ ಕರ್ಲ್ ಮತ್ತೆ ಟ್ರೈಸಿಪ್ಸ್ ಎಕ್ಸ್ಟೆನ್ಷನ್ ಮಿಷಿನ್. ಸೊ ಸೇಮ್ ನೀವು ಯಾವ ತರ ಇದನ್ನ ನೋಡಿದ್ರಲ್ಲ, ಲೆಗ್ ಎಕ್ಸ್ಟೆನ್ಷನ್ ಮತ್ತೆ ಲೆಗ್ ಕರ್ಲ್, ಅದೇ ತರ ಮೇಲೆ ಕೆಳಗಡೆ ನೀವು ಚೇಂಜ್ ಔಟ್ ಮಾಡ್ಕೊಬಹುದು ಆ ಪಿನ್ ಇಂದ. ಸೊ ಫಸ್ಟ್ ನಿಮ್ಗೆ ತೋರಿಸ್ತೀನಿ ಬೈಸಿಪ್ಸ್ ಕರ್ಲ್. ಓಕೆ, ಸೊ ಇದು ಬೈಸಿಪ್ಸ್ ಸಾರಿ ಬೈಸಿಪ್ಸ್ ಕರ್ಲ್ ಮಿಷಿನ್. ಫಸ್ಟ್ ಬೈಸಿಪ್ಸ್ ಯಾವ ತರ ಅಂತ. ಸೊ ಇದು ಓಕೆ. ಅಂಡ್ ಮೋರೋ ನಾನು ಜಾಸ್ತಿ ಮಿಷಿನ್ ಯೂಸ್ ಮಾಡಲ್ಲ, ಏನಕ್ಕೆ ಅಂತ ಅಂದ್ರೆ ನಾವು ಇದರಲ್ಲೇ ಇದೇ ತರ ಬಾರ್ದಲ್ಲಿ ಯೂಸ್ ಮಾಡ್ತೀವಿ, ನನಗೆ ಗೊತ್ತಿರೋದು. ನನಗೆ ಆ ತರ ಹೇಳ್ಕೊಡ್ತೀನಿ. ಸೊ ನಾವು ಬಾರ್ದಲ್ಲಿ ಯೂಸ್ ಮಾಡ್ಕೊಂಡು ಐ ಡೂ ದಟ್. ಸೊ ಇದನ್ನೇ ನೀವು ಉಲ್ಟಾ ಹಾಕೊಂಡ್ರೆ ಟ್ರೈಸಿಪ್ ಎಕ್ಸ್ಟೆನ್ಷನ್ ಗೆ ಇದು ವರ್ಕ್ ಆಗುತ್ತೆ. ಸೊ ಜಸ್ಟ್ ಏನಿಲ್ಲ, ಸೊ ಈ ತರ ರಿವರ್ಸ್ ಗ್ರಿಪ್ ಹಿಡಿದ್ರ, ಸೊ ಇದು ಸೊ ಈ ತರ ನಿಮ್ಗೆ ರಿವರ್ಸ್ ಗ್ರಿಪ್ ವರ್ಕ್ ಆಗುತ್ತೆ. ಸೊ ಇದು ನಿಮ್ಗೆ ಟ್ರೈಸಿಪ್ಸ್ ಎಕ್ಸ್ಟೆನ್ಷನ್ ಬರುತ್ತೆ. ಇದು ಈ ಮಿಷಿನ್ ರಿಲೇಟೆಡ್ ಡೀಟೇಲ್ಸ್ ನಿಮಗೆ. ನೆಕ್ಸ್ಟ್ ಮಿಷಿನ್ ಅಲ್ಲಿ ಬಂದ್ಬಿಟ್ಟು ಟಿ ಬಾರ್. ಸೊ ಟಿ ಬಾರ್ ಆಕ್ಚುಲಿ ನೀವು ನಾರ್ಮಲ್ ಆಗಿ ರೆಸ್ಟ್ ಪೊಸಿಷನ್ ನೋಡಿದ್ರೆ ಫ್ಲಾಟ್. ಸೊ ಇದು ಕೂಡ ಇದು ಬಿಟ್ಟಪ್ಪು ಮೇಲ್ಗಡೆ ಇದ್ರ ತರ. ಸೊ ಟಿ ಬಾರ್ ನಾವು ಆಕ್ಚುಲಿ ಇದನ್ನ ಯೂಸ್ ಮಾಡಲ್ಲ, ಎಷ್ಟೊಂದು ಯೂಸ್ ಮಾಡ್ತಾರೆ, ಬಟ್ ನಾವು ಪ್ರಿಫರಬಲಿ ಗೋವಿ ತಟ್ಟೆ ಏನಂದ್ರೆ ಬಾರ್ಬಲ್ ಇರುತ್ತಲ್ಲ, ಸೊ ಆ ಬಾರ್ಬಲ್ ಹಾಕೊಂಡು ಸೊ ಆ ತರ ಇದು ಮಾಡ್ಕೊಂತೀವಿ. ಸೊ ಅದು ಟಿ ಬಾರ್. ಸೊ ಇದ್ರಲ್ಲಿ ನೀವು ಆಲ್ಮೋಸ್ಟ್ ನೋಡಿದ್ರೆ ಸೊ ಬ್ಯಾಕ್ ಲ್ಯಾಟ್ಸ್ ರಿಲೇಟೆಡ್ ವರ್ಕ್ಔಟ್ ಸೇಮ್ ಅಲ್ಲಿ ಏನು ತೋರಿಸ್ತಾರೆ ಫಸ್ಟ್ ಅಲ್ಲಿ ಅದೇ ರಿಲೇಟೆಡ್ ವರ್ಕ್ಔಟ್ ಸಿಗುತ್ತೆ. ನೀವು ಫ್ರಂಟ್ ಇಂದ ಮಾಡಿದ್ರೆ ಸೊ ಫ್ರಂಟ್ ಇಂದ ಈ ಪುಷ್ ಕೊಟ್ಟರೆ ನಿಮಗೆ ಸೊ ಸಪರೇಷನ್, ಸೊ ಆ ಜಾಗದಲ್ಲಿ ನಿಮಗೆ ವರ್ಕ್ಔಟ್ ಚೆಸ್ಟ್ ಕೂಡ ವರ್ಕ್ಔಟ್ ಬೀಳುತ್ತೆ ಇದು. ಸೊ ಇದು ಟಿ ಬಾರ್ ರಿಲೇಟೆಡ್ ವರ್ಕ್ಔಟ್. ಸೊ ನೆಕ್ಸ್ಟ್ ಮೇನ್ ಲಾಸ್ಟ್ ತೋರಿಸ್ತೀನಿ ಬನ್ನಿ. ಇದು ಬಂದ್ಬಿಟ್ಟು ವೈಟ್ ಟ್ರೈನಿಂಗ್ ಏರಿಯಾ. ಸೊ ನಿಮಗೆ ಬೈಸಿಪ್ಸ್ ಮಾಡೋಕ್ಕೋಸ್ಕರ ಅಥವಾ ಶೋಲ್ಡರ್ ಮಾಡೋಕ್ಕೋಸ್ಕರ ಅಥವಾ ಜಸ್ಟ್ ಏನೇ ಸಮಥಿಂಗ್ ರಿಲೇಟೆಡ್ ಇದ್ರು ಡಂಬಲ್ಸ್ ರೈಸ್ ಅಲ್ಲಿ ಇದು ಆ ಏರಿಯಾ. ಸೊ ಇದು ವೈಟ್ ಟ್ರೈನಿಂಗ್ ಏರಿಯಾ. ಸೊ ಇಲ್ಲಿ ಕೂಡ ಥಿಕ್ ಮ್ಯಾಟ್ಸ್ ಕೂಡ ಇದಾವೆ, ಇದಕ್ಕೆ ಅಂತ ಅಂದ್ರೆ ಕೆಳಗಡೆ ಇಂಪ್ಯಾಕ್ಟ್ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ ಮುಂಚೆ ಪ್ಲಾನ್ ಇರಲಿಲ್ಲ ಇಲ್ಲಿ ಜಿಮ್ ಮಾಡೋಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಸ್ವಲ್ಪ ಥಿಕ್ ಮ್ಯಾಟ್ ಹಾಕ್ಸಿ ಇದೊಂದನ್ನ ವೈಟ್ ಟ್ರೈನಿಂಗ್ ಸೆಕ್ಷನ್ ಮಾಡಿರೋದು. ಇದೆಲ್ಲ ಡಂಬಲ್ಸ್ ಕಾಣಿಸ್ತಾ ಇದೆ, ಕ್ಲಿಪ್ಸ್ ಕಾಣಿಸ್ತಾ ಇದೆ, ಜೊತೆಗೆ ಅದೇ ರೋಲರ್ ಇದೆ, ಆಮೇಲೆ ಇದು ಮ್ಯಾಟ್ಸ್ ಎಲ್ಲ
ಆಮೇಲೆ ಒಂದಾರು ಬೆಂಚಸ್ ಕೂಡ ಇದಾವೆ ಇಲ್ಲೇ ಎಲ್ಲ. ಸೊ ಇದು ವೇಟ್ ಟ್ರೈನಿಂಗ್ ಏರಿಯಾ, ಇದು ಡಂಬಲ್ ಸೆಷನ್. ಸೊ ನಿಮ್ಗೆ ಹಿಂದೆ ಕಡೆ ನೋಡಿದ್ರೆ ವಾಶ್ರೂಮ್ ಕೂಡ ಇದೆ, ಒಂದು ವಾಶ್ರೂಮ್ ಜೊತೆಗೆ ಒಂದು ಸಿಂಕ್ ಇದೆ. ಸೊ ಇಷ್ಟು ಈ ಏರಿಯಾದಲ್ಲಿ ಇದಾವೆ. ಆಮೇಲೆ ಈ ಸೈಡ್ ಎರಡು ಮಿರರ್ ಇದಾವೆ. ಮಿರರ್ಗಳು ಆಲ್ಮೋಸ್ಟ್ ಏನು ಕವರ್ ಮಾಡಿದೀವಿ ಅಂತ ಕ್ಲೀನ್ ಇಲ್ಲ, ಅದಕ್ಕೋಸ್ಕರ ಸಜೆಸ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ರಿನೋವೇಟ್ ಮಾಡಿಸ್ಕೊಂತಿದ್ದ ಕಲರ್ ಎಲ್ಲ ಚೇಂಜ್ ಮಾಡಿಸಿದ್ರೆ ನಾನು ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ. ಲಾಸ್ಟ್ ಮಿಷಿನ್ ಹೋಗೋಣ ಬನ್ನಿ. ಸೊ ಇದು ಬಂದ್ಬಿಟ್ಟು ಗೈಸ್ ಕೇಬಲ್ ಕ್ರಾಸ್ ಓವರ್ ಮಿಷಿನ್. ಸೊ ಆಲ್ಮೋಸ್ಟ್ ಲೈಕ್ ಇದನ್ನ ರಿಪ್ಲೇಸ್ ಮಾಡಿಸ್ಬೇಕು ಅಂತ ಪ್ಲಾನ್ ಇದೀನಿ. ಅಡ್ಜಸ್ಟೇಬಲ್ ಮಾಡ್ಸೋಣ ಅಂತ ಸ್ವಲ್ಪ ಲೆಂತ್ ಬರುತ್ತೆ ಇನ್ನ. ಸೊ ಇದು ಕೇಬಲ್ ಕ್ರಾಸ್ ಓವರ್ ಮಿಷಿನ್. ಸೊ ಕಂಪ್ಲೀಟ್ ಆಗಿ ನೀವು ನೋಡಬಹುದು, ತುಂಬಾ ವೇರಿಯೇಷನ್ ಬರುತ್ತೆ ನಿಮ್ಗೆ. ಚೆಸ್ಟ್ ರಿಲೇಟೆಡ್ ಹೊಡಿಬಹುದು, ಬೈಸಿಪ್ಸು, ಟ್ರೈಸಿಪ್ಸು, ಆಮೇಲೆ ಪುಲ್ ಅಪ್ಸು, ಎಲ್ಲದೂ ಕೂಡ ಇದ್ರಲ್ಲಿ ಹೊಡಿಬಹುದು ನಿಮ್ಗೆ. ಸೊ ಇದು ಆಲ್ಮೋಸ್ಟ್ ಲೈಕ್ ಮಲ್ಟಿಪಲ್ ಯೂಸಿಗೆ ಯೂಸ್ ಮಾಡುವಂತ ಒಂದು ಮಿಷಿನ್. ಇದು ಎಲ್ಲಾ ಜಿಮ್ನಲ್ಲೂ ಆಲ್ಮೋಸ್ಟ್ ಎಲ್ಲಾ ಫೇವರೇಟ್ಸ್ ಇರುತ್ತೆ. ಸೊ ನಮ್ಮ ಜಿಮ್ಮಲ್ಲೂ ನಮಗೂ ಇದು ಫೇವರೇಟ್ಸ್ ಇರುತ್ತೆ. ರಿಪ್ಲೇಸ್ಮೆಂಟ್ ಐತೆ, ಒಂದು ಮೂರ್ ನಾಲ್ಕು ಮಿಷಿನ್ ಅಲ್ಲಿ ರಿಪ್ಲೇಸ್ಮೆಂಟ್ ಅಲ್ಲಿ ಪ್ಲಾನ್ ಅಲ್ಲಿ ಇದೀನಿ. ಸೊ ಅದರಲ್ಲಿ ಇದು ಒಂದು. ಸೊ ಕೇಬಲ್ ಕ್ರಾಸ್ ಓವರ್ ನೋಡ್ಕೊಂಡ್ಬಿಟ್ಟು. ಓಕೆ ಗೈಸ್, ಸೊ ಇಷ್ಟು ನಿಮ್ಗೆ ಜಿಮ್ ಟೂರ್. ಎಷ್ಟು ಚಿಕ್ಕ ಪುಟ್ಟದ ಏನೇನು ತೋರಿಸಿಲ್ಲ, ಲೈಕ್ ಇದು ಇದು ಇದ್ದಂಥವು ಏನೇನೋ ತೋರಿಸಿಲ್ಲ ನಾನು. ಆಮೇಲೆ ಇನ್ನ ಕೆಲವು ಮಿಷಿನರೀಸ್ ಹಾಕ್ಬೇಕು, ಕೆಲವು ರಿಪ್ಲೇಸ್ ಮಾಡಿಸ್ಬೇಕು, ಜಿಮ್ ಪೇಂಟ್ ಕೂಡ ಚೇಂಜ್ ಮಾಡಿಸ್ಬೇಕು, ಎಷ್ಟೋ ಪ್ಲಾನ್ ಅಲ್ಲಿ. ಸೊ ಇಷ್ಟು ಒಂದು ಜಿಮ್ ಟೂರ್ ಅಂತ ಅನ್ಕೊಳ್ರಿ. ಸೊ ಎಸ್ ಎಸ್ ಫಿಟ್ನೆಸ್, ನನ್ನ ಫಿಟ್ನೆಸ್ ಅಥವಾ ನನ್ನ ಜಿಮ್ ನೇಮ್ ಎಸ್ ಎಸ್ ಫಿಟ್ನೆಸ್ ಅಂತ. ಸೊ ನಿಮ್ಗೆ ಅದ್ರ ರಿಲೇಟೆಡ್ ಇನ್ಫೋ ಏನಂದ್ರೂ ಇಲ್ಲಿ ಕೆಳಗಡೆ ಹಾಕಿರ್ತೀನಿ. ಸೊ ಯಾ, ಇಷ್ಟಿತ್ತು ಜಿಮ್ ಟೂರು. ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಥ್ಯಾಂಕ್ ಯು ಸೋ ಮಚ್ ವಾಚಿಂಗ್ ದ ವಿಡಿಯೋ. ಲವ್ ಯು ಗೈಸ್, ಟೇಕ್ ಕೇರ್, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಕಿತ್ತು ಅದು ಬಿಸಾಕ್ಬೇಕು ಈ ವಿಡಿಯೋನ, ಇಷ್ಟ ಆಗುತ್ತೆ ಅಷ್ಟು ಜನ ಶೇರ್ ಮಾಡಿ. ಆಮೇಲೆ ಮೂರು ಅವ್ರು ಪ್ಲೀಸ್ ತಿನ್ಬಿಡ್ರಿ ನಿಮ್ಮ ಚಾಟಲ್ಲಿ, ಅದಂಗಲ್ಲ ಹಿಂಗಲ್ಲ ಮಾಡೋದು ಅಂತ ನಂಗೆ ಗೊತ್ತಿಲ್ಲ ಮಾರಿ. ಜಿಮ್ ಅವ್ರು ಯಾರು ಒಬ್ಬರು ಇದ್ರೆ ಬಿಟ್ಬಿಡ್ರಿ ನನ್ನ. ಥ್ಯಾಂಕ್ ಯು ಸೋ ಮಚ್, ಲವ್ ಯು, ಸಿ ಯು ನೆಕ್ಸ್ಟ್ ವಿಡಿಯೋಲ್ಲಿ ನೋಡ್ತೀನಿ. ಬಾಯ್ ಅಮ್ಮ.